ಸೊ ಹಂಗಿದ್ರೆ ಲವ್ ಬೇಡ ಅಂತನಾ ನಿಮ್ ಪ್ರಕಾರ? ಅಡ್ಜಸ್ಟ್ ನಿಮ್ಮ ಹುಡುಗನ ಜೊತೆಗೆ adjust ನಾನ್ ರೆಡಿ ಮ್ಯಾಮ್. ನಿಮ್ ಹತ್ರ ಯಾರಾದ್ರೂ ಇದಾರಾ? ಅಲ್ಲ, ನೀವು ಅಡ್ಜಸ್ಟ್ ಮಾಡ್ಕೊಳಕ್ ರೆಡಿನಾ ಅಂತ ಹೆಂಗ್ ಕೇಳಿದ್ರೆ ಲೈಕ್ ನಂಗೆ ಗೊತ್ತಿಲ್ಲ ವೆನ್ ಲವ್ ವಿಲ್ ಹ್ಯಾಪನ್. ಲವ್ ಇಸ್ ನಾಟ್ ಸಮಥಿಂಗ್ ದಟ್ ಯು ಕ್ಯಾನ್ ಪ್ಲಾನ್ ಅಂಡ್ ದೆನ್ ಐ ಡೋಂಟ್ ನೋ. ಐ ಪ್ಲಾನ್ಡ್ ಈ ಸಿನಿಮಾಲಿ ಇಲ್ಲ, ರಿಯಲ್ ಲೈಫ್ ಅಲ್ಲಿ ಪ್ಲಾನ್ ಮಾಡೋಕೆ ಲವ್ ಮಾಡಿದ್ದೆ. ಕ್ಯಾಲ್ಕುಲೇಟೆಡ್ ನಂಗೇನ್ ಲವ್ ನಂಗೆ ಹೇಳಿ ಹೌ ಟು ಒಂಥರ ಅಂತ ಹಂಟಿಂಗ್ ಮಾಡೋದು ಅಂತ ನಂಗೆ ಹೇಳಿ ನೋಡೋದು ಯಾವ್ದಾರು ಒಳ್ಳೆ ಹುಡುಗ ಅನ್ಸ್ತಾನೆ ಅಂತಂದ ನಾನು ಹಿಂಗ್ ಫೋನ್ ಮಾಡ್ತೀನಿ. ನನಗೆಲ್ಲ ಅವ್ರಿಗೆ ಫೋನ್ ಮಾಡಿದ್ರೆ ಹೋಯ್ತು. ಅಲ್ಲ, ಅವ್ರ ಏನೇನ್ ಅನ್ಕೊಂಡ್ ಪ್ಲಾನ್ ಮಾಡಿರೋದಂದ್ರೆ ಓಕೆ ಒಳ್ಳೆ ಫ್ಯಾಮಿಲಿ, ಒಳ್ಳೆ ಹುಡುಗಿ ಇರ್ಬೋದು, ಸಿನಿಮಾಲು ಇದ್ರೆ ಅಡ್ಜಸ್ಟ್ ಆಗುತ್ತೆ, ಇದೆಲ್ಲ ಕ್ಯಾಲ್ಕುಲೇಟ್ ಮಾಡಿ ನನ್ನ ಹೌದಾ? ಲವ್ ಇರಲಿಲ್ಲ, ಲವ್ ಇಲ್ಲ. ಮೇಬಿ ಸಿ ದಟ್ಸ್ an interesting take on love. ಅವ್ರು ರೆಡಿ ಇದಾರೆ, ನೀವು ರೆಡಿ ಇದ್ರೆ ಇಲ್ವೋ ಗೊತ್ತಿಲ್ಲ. ಹುಡುಗನ ಹುಡುಕಕ್ಕೆ ಅವ್ರು ರೆಡಿ ಇದಾರೆ, ನೀವೆಸ್ಟ್ ರೆಡಿ ಇದ್ದೀರಾ ಅಂತ. ಅವ್ರು ರೆಡಿ ಇದಾರೆ ಪಾಪ. ನಂಗೇನ್ ಪ್ರಾಬ್ಲಮ್ ಇಲ್ಲ. ಬಟ್ I'm not really finding all these other criterias ಅತರ ನಾನು ನೋಡಿಲ್ಲ. ಟಿಕ್ ಆಗಿಲ್ಲ ಎಲ್ಲೋ ಬಾಕ್ಸ್ ಇದೆ, ಟಿಕ್ ಆಗ್ಬೇಕು. ಯಾ, ಸೊ ನಾನು ಅಡ್ಜಸ್ಟ್ ಮಾಡ್ಕೊಳಕ್ ರೆಡಿನಾ ಅಂತ ಪ್ರಶ್ನೆ ಬರ್ಬೇಕು ಅಂದ್ರೆ we should see na what is coming from that side. ಓಕೆ, ಫೈನಲಿ ಅಂದ್ರೆ ಸಿನಿಮಾ ಬಗ್ಗೆ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ? ಬಟ್ ಈಗ ಬಿಕಾಸ್ ತುಂಬಾ ಜನ ಥಿಯೇಟರ್ಗೆ ಬಂದು ಸಿನಿಮಾ ನೋಡೋದು ತುಂಬಾನೇ ಕಡಿಮೆ. ಸೊ ನೀವೇನ್ ಹೇಳ್ತೀರಾ ಜನರಿಗೆ? ಆಕ್ಚುಲಿ ನೋಡ್ತಾ ಇದಾರೆ ಜನ ಅಂತ ನಂಗೆ ಅನ್ಸುತ್ತೆ. ಎಲ್ಲೋ ಒಂದ್ ಕಡೆ ಒಳ್ಳೆ ಸಿನಿಮಾಗಳನ್ನ ನೋಡ್ತಾ ಇದಾರೆ. ನಾವ್ ನೋಡ್ತಾ ಇಲ್ಲ ಅಂತ ಹೇಳೋದ್ ಬಹುಶಃ ತಪ್ಪಾಗುತ್ತೆ. ನೋಡ್ತಾ ಇದ್ದಾರೆ, ಒಳ್ಳೆ ಸಿನಿಮಾಗಳು ನೋಡ್ತಾರೆ. ನಮ್ ಕಾಂತಾರ. ಬಟ್ ಏನಂದ್ರೆ ನೀವ್ ಹೇಳ್ದಾಗೆ ಒಂದೇ ಸತಿ ನೋಡ್ಬಿಡೋಣ ಅನ್ನಕ್ಕಿಂತ ನಾವ್ ಒಂದಿಬ್ರು ಹೇಳಿ ನೋಡೋಣ ಅಂತ ಕಾಯೋದೊಂದು ಬಿಟ್ರೆ ನೋಡ್ತಾರೆ. ಬಟ್ ಏನಾದ್ರೆ ಒಂಚೂರು ಬೇಗ ಬಂದ್ ನೋಡಿದ್ರೆ ಯಾರು ಹೇಳ್ತಾರೆ ಅಂದ್ರೆ ನಾನು ಸಿನಿಮಾ ರಿಲೀಸ್ ಆಗಿದೆ ಸರಿ ಒಂದಿಬ್ರು ಹೇಳಿ ನಂಗೆ ನೋಡ್ಕೊಂಡ್ ಬಂದ್ ಹೇಳಿ ಅಂತ ಕಾಯೋದ್ರ ಬದಲು ಒಂಚೂರು ಓಕೆ ನಂಗೆ ಟ್ರೇಲರ್ ಇಷ್ಟ ಆಯ್ತಾ, ಸಾಂಗ್ ಇಷ್ಟ ಆಯ್ತಾ, ನೋಡೋಣ ಸಿನಿಮಾ ಅಂತ ಒಂಚೂರು ಜಲ್ದಿ ಬಂದ್ರೆ ಐ ಥಿಂಕ್ ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ನಾವೆಷ್ಟು ಎಫರ್ಟ್ ಹಾಕಿ ಸಿನಿಮಾ ಮಾಡೋದಕ್ಕೂ ಒಂದು ಅರ್ಥ ಸಿಗುತ್ತೆ. ಸೊ ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಬೇಗ ನೋಡಿ. ಯಾಕಂದ್ರೆ ತುಂಬಾ ಸಿನಿಮಾಗಳು ರಿಲೀಸ್ ಆಗ್ತಿರೋದ್ರಿಂದ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ ಯೂಶಲಿ ಸಿನಿಮಾಗಳಿಗೆ. ನಿಮಗೆ ಕ್ವಾಲಿಟಿ ಚೆನ್ನಾಗಿದೆ, ಸಿನಿಮಾ ಚೆನ್ನಾಗಿದೆ ಅಂತ ಒಂದು ಗಟ್ ಫೀಲಿಂಗ್ ಬಂದ್ರೆ ಸಿನಿಮಾ ನೀವ್ ಥಿಯೇಟರ್ಗೆ ಬಂದು ನೋಡಿ ನೀವು ಬೇರೆ ಈ ಲವ್ ಬರ್ಡ್ಸ್ ಬಿಟ್ರೆ ಮತ್ತೆ ಯಾವೆಲ್ಲ ಪ್ರಾಜೆಕ್ಟ್ ನಿಮ್ಮ ಕೈಲಿದೆ? ಎಷ್ಟು ಬಿಸಿ ಇದ್ದೀರಾ ನೀವೀಗ? ಲವ್ ಬರ್ಡ್ಸ್ ಆದ್ಮೇಲೆ ರಿಲೀಸ್ ಇರೋದು ಫಾರ್ ರಿಜಿಸ್ಟ್ರೇಷನ್ ಸಿನಿಮಾ ಪೃಥ್ವಿ ಅಂಬರ್ ಜೊತೆ. ಅದಾದ್ಮೇಲೆ ಇವಾಗ ಶೂಟಿಂಗ್ ನಡೀತಾ ಇದೆ ಇನ್ನು ಆರಾಮ್ ಅರವಿಂದ್ ಸ್ವಾಮಿ ಅಂತ ಅನೀಶ್ ಅವ್ರ ಜೊತೆ. ಅದಾದ್ಮೇಲೆ ಇನ್ನೊಂದು ಸಿನಿಮಾ ಅನೌನ್ಸ್ ಮಾಡಿಲ್ಲ. ಸಂಯುಕ್ತ ಅವರೇ, ನಿಮ್ಮ ಅಂದ್ರೆ ಈಗ ನೀವೆಷ್ಟು ಬಿಸಿ ಇದ್ದೀರಾ? ಏನ್ ಪ್ರಾಜೆಕ್ಟ್ ಇದೆ ನೆಕ್ಸ್ಟ್ ನಿಮ್ದು? ಐ ಥಿಂಕ್ ನನ್ನ ಹಳೆ ಸಿನಿಮಾಗೆ ಕಾಂಪಿಟೇಷನ್ ಕೊಡೋ ಹಂಗೆ ನನ್ನ ನ್ಯೂ ಸಿನಿಮಾ ಬರ್ತಿದೆ. ಇದೇ ವಾರ ಐ ಹ್ಯಾವ್ 3 ರಿಲೀಸಸ್. ಲೈಫು ಇಷ್ಟನೇ, ಹೊಂದಿಸಿ ಬರೀರಿ, ಇದು ಲವ್ ಬರ್ಡ್ಸ್, ಆಮೇಲೆ ಮಂಡೇಲಾ ಗೊತ್ತಲ್ಲ ಅದು ರಿಲೀಸ್ಗಿದೆ. ಅದಲ್ಲದೆ ನಂದು ಐ ಜಸ್ಟ್ ಫಿನಿಶ್ಡ್ ಪ್ರಾಜೆಕ್ಟ್ 2 weeks ಬ್ಯಾಕ್ ಅಂಡ್ ನಂದು ವೆಬ್ ಸೀರೀಸ್ ಜಾನ್ಸಿ ಅಂತ ತೆಲುಗುಲಿದೆ, ಅದು ಮಾರ್ಚ್ ಅಲ್ಲಿ ಶುರು ಆಗ್ತದೆ. ಇದೇ ಒಂದಿಷ್ಟು.